ವೀಕ್ಷಕರೇ, ಇವತ್ತಿನ ಜೀವನಾಮೃತ ಕಾರ್ಯಕ್ರಮವನ್ನು ನಡೆಸಿಕೊಡೋದಕ್ಕೆ ಮುದ್ರಾ ಬ್ರಹ್ಮ, ಮುದ್ರಾ ರತ್ನ, ಮುದ್ರಾ ಶಿರೋಮಣಿ, ಡಾಕ್ಟರ್ ಶ್ರೀ ಲಕ್ಷ್ಮೀ ಶ್ರೀನಿವಾಸ್ ಗುರೂಜಿಯವರು ನಮ್ಮೊಂದಿಗಿದ್ದಾರೆ. ಗುರೂಜಿಯವರು ಕಂಪ್ಯೂಟರ್ ಸೈನ್ಸ್ನಲ್ಲಿ ಎಂಜಿನಿಯರಿಂಗ್ ಪದವಿ ಪಡೆದು, MS ಕಂಪ್ಯೂಟರ್ ಸಾಫ್ಟ್ವೇರ್ನಲ್ಲಿ ಸ್ನಾತಕೋತ್ತರ ಪದವಿ ಪಡೆದು, ಹಲವಾರು ಮಲ್ಟಿನ್ಯಾಷನಲ್ ಸಾಫ್ಟ್ವೇರ್ ಕಂಪನಿಗಳಲ್ಲಿ ಸತತವಾಗಿ 27 ವರ್ಷ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದಲ್ಲದೆ ಗುರೂಜಿಯವರು ವೇದ ವಿಜ್ಞಾನ, ಜ್ಯೋತಿಷ್ಯಶಾಸ್ತ್ರ, ಪುರಾತನ ಮುದ್ರಾ ಮಂತ್ರ ಯಂತ್ರ ತಂತ್ರ ಶಾಸ್ತ್ರಗಳಲ್ಲಿ ಸಂಶೋಧನೆಯನ್ನು ನಡೆಸಿ, ಮನೆಗೊಬ್ಬ ವೈದ್ಯನಾಗೋದು ಹೇಗೆ ಹಾಗೂ ಔಷಧಿ ರಹಿತ ಜೀವನವನ್ನು ನಡೆಸೋದು ಹೇಗೆ ಎಂದು ತಿಳಿಸ್ಕೊಡ್ತಾ ಬಂದಿದ್ದಾರೆ. ಇದಲ್ಲದೆ ಭೂತ, ಪ್ರೇತ, ಮಾಟ, ಮಂತ್ರ, ತಂತ್ರಗಳ ಬಗ್ಗೆ ಸಂಶೋಧನೆಯನ್ನು ನಡೆಸಿ, ಮನೆಗೊಬ್ಬ ಮಾಂತ್ರಿಕ ಮತ್ತು ತಾಂತ್ರಿಕನಾಗೋದು ಹೇಗೆ ಎಂದು ತಿಳಿಸ್ಕೊಡ್ತಾ ಬಂದಿದ್ದಾರೆ. ಇದಲ್ಲದೆ ಹಲವಾರು ಪುಸ್ತಕಗಳನ್ನು ಬರೆದು ಸಮಾಜಕ್ಕೆ ಜ್ಞಾನಾರ್ಜನೆ ಕೂಡ ಮಾಡಿದ್ದಾರೆ. ಸಮಾಜದ ಹಿತಕ್ಕಾಗಿ ಬೆಂಗಳೂರಿನಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿ ಗುರೂಜಿಯವರು ಉಚಿತ ಅನಾಥಾಶ್ರಮ, ವೃದ್ಧಾಶ್ರಮ, ಗೋಶಾಲೆ, ಮುದ್ರಾ ಮಂತ್ರ ತಂತ್ರ ಸಂಶೋಧನಾ ಕೇಂದ್ರವನ್ನ ಸ್ಥಾಪನೆ ಮಾಡುತ್ತಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ನಮಸ್ಕಾರ. ಗುರುಗಳ ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ವೀಕ್ಷಕರಿಗೆ ಯಾವ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಾ? ನೋಡಿ, ನಿನ್ನೆ ಶಕುನ ಶಾಸ್ತ್ರದ ಬಗ್ಗೆ ಹೇಳಿದ್ದೆ, ಅದರ ಹಿಂದಿನ ಸಂಚಿಕೆಯಲ್ಲಿ ಸ್ವರ ಜ್ಯೋತಿಷ್ಯ ಬಗ್ಗೆ ಹೇಳಿದ್ದೆ. ನಮ್ಮ ವೀಕ್ಷಕ ಬಾಂಧವರು ಎಲ್ಲ ವಿದ್ಯೆಯಲ್ಲೂ ಎಕ್ಸ್ಪರ್ಟ್ ಆಗಬೇಕು ಅಂತ ನನ್ನ ಆಸೆ. ಎಲ್ಲರೂ ಎಲ್ಲಾನು ಕಲ್ತಿರ್ಬೇಕು, ಸಮಯಕ್ಕೆ ಬರುತ್ತೆ ಅನ್ನೋ ಗೊತ್ತಿಲ್ಲ. ಆದರೆ ನಾನು ಹೇಳ್ತಾರೋ ಎಲ್ಲ ವಿಷಯ ದಿನನಿತ್ಯ ಜೀವನ ಬಂದೇ ಬರುತ್ತೆ. ಹೌದು, ಯಾಕಂದರೆ ನಾನಿಲ್ಲಿ ಯಾವುದೇ ರೀತಿ ರಾಶಿ ಭವಿಷ್ಯ ಹೇಳ್ತಿಲ್ಲ ನಾನು, ಅಥವಾ ಜಾತಕ ನೋಡಿ ಏನು ಹೇಳ್ತಿಲ್ಲ. ಆದರೆ ಪ್ರತಿ ಜೀವನದಲ್ಲಿ ಜಾತಕ ಇಲ್ಲಿ ಇಲ್ದೋಗಿ ನಾವು ಅನುಭವಿಸುವಂಥ ಸಿಚುಯೇಷನ್ಸ್ ಇದೆಯಲ್ಲ, ಆ ಸಿಚುಯೇಷನ್ಸ್ನ ಧೈರ್ಯ ಸ್ಥೈರ್ಯದಿಂದ ಎದುರಿಸುವಂಥ ತಾಕತ್ತು, ಜ್ಞಾನ, ವಿಶ್ವಾಸ ನಮ್ಮಲ್ಲಿ ಬರಬೇಕು. ಆಗ ಏಯ್ ಅದೇನು ನಡೀತೋ ನಡೀಲಿ ಬಿಡ್ರಿ, ನಾವು ಮಾಡ್ತೀನಿ ಒಂದು ಕಾನ್ಫಿಡೆನ್ಸ್, ವಿಲ್ ಪವರ್ ಬರಬೇಕು. ಅದಕ್ಕೋಸ್ಕರ ನನ್ನ ಕಾರ್ಯಕ್ರಮದಲ್ಲಿ ಈ ಒಂದು ಶಾಸ್ತ್ರಗಳ ಅನುಭವ, ಶಾಸ್ತ್ರ ಹೇಗಿರುತ್ತೆ, ಅದು ರುಚಿ ಏನು, ಅದು ಫಲ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಬೇಕು ಅಂತ ನನ್ನ ಆಸೆ ಅಷ್ಟೇ. ಯಾಕೆಂದರೆ ಇದನ್ನೆಲ್ಲ ನಮ್ಮ ನಾವು ಹಿಂದೂ ಸನಾತನ ಧರ್ಮದಲ್ಲಿ, ಕ್ರಿಶ್ಚಿಯನ್ಸ್ ಧರ್ಮ ಬಂದಿದ್ದು ಯೇಸು ಕ್ರಿಸ್ತ ಹುಟ್ಟ ಮೇಲೆ, ಮುಸ್ಲಿಂ ಧರ್ಮ ಬಂದಿದ್ದು ಮೊಹಮ್ಮದ್ ಹುಟ್ಟಿದ ಮೇಲೆ, ಕ್ರಿಶ್ಚಿಯನ್ಸು ಮೊಹಮ್ಮದ್ ಬರೋಕ್ಕೆ ಮುಂಚೆ ಇದ್ದಿದ್ದು ಯಾವ ಧರ್ಮ, ನಮ್ಮ ಹಿಂದೂ ಧರ್ಮ. ಆ ಹಿಂದೂ ಧರ್ಮದಲ್ಲಿ ಅನೇಕವಾದಂಥ ವಿಶೇಷವಾದಂಥ ಸೀಕ್ರೆಟ್ ನಾಲೆಜ್ನ ಇಟ್ಟೋಗಿದ್ದಾರೆ. ಅದು ನಮ್ಮ ಇವಾಗ ಅದು ತಲುಪ್ತಾ ಇಲ್ಲ ಮನೆ ಮನೆಗೆ, ಕಲಿತಿಲ್ಲ ಯಾರೂ. ಅಯ್ಯೋ ತುಂಬ ಕಷ್ಟ ಅಂತ ಹೇಳಿ ಎದುರಿಸಿಟ್ಬಿಟ್ಟಿದ್ದಾರೆ. ಎಷ್ಟು ಸುಲಭ ಜ್ಯೋತಿಷ್ಯ ಶಾಸ್ತ್ರ ಗೊತ್ತಾ, ಎಷ್ಟು ಸುಲಭ ಸ್ವರ ಜ್ಯೋತಿಷ್ಯ, ಎಷ್ಟು ಬಹಳ ಈಸಿಯಾಗಿ ಅರ್ಥ ಮಾಡ್ಕೋಬೋದು ಶಕುನ ಶಾಸ್ತ್ರ. ಅದನ್ನೆಲ್ಲ ನೋಡಿದಾಗ ನಾವು ಯಾಕೆ ಇದೆಲ್ಲ ಕಲಿಬಾರ್ದು, ಒಂದು ಹಂಬಲ ಬರಬೇಕು, ಅರ್ಜಿ ಬರಬೇಕು, ಆಸಕ್ತಿ ಬರಬೇಕು, ಪ್ರೀತಿ ಬರಬೇಕು ಆ ಸಬ್ಜೆಕ್ಟ್ ಮೇಲೆ. ಅಯ್ಯೋ ಈ ಮ್ಯಾಥಮೆಟಿಕ್ಸ್ ಕಷ್ಟಪ್ಪ ಅಂದ್ಬಿಟ್ರೆ ನಾನು ಎಷ್ಟೇ ಚೆನ್ನಾಗಿ ಟೀಚ್ ಮಾಡೋದು ಅದು ಕಷ್ಟವಾಗೇ ಕಾಣುತ್ತೆ. ಅಯ್ಯೋ ಕೆಮಿಸ್ಟ್ರಿ ತುಂಬ ಅರ್ಥನೇ ಆಗಲ್ಲಪ್ಪ ನನಗೆ, ಪಾ ಅಥವಾ ಅಲರ್ಜಿ ಅಂತಂದರೆ ನಾನು ಎಷ್ಟೇ ಚೆನ್ನಾಗಿ ಎದೆ ಸೀಳಿ ತಲೆ ಸೀಳಿ ಒಳಗೆ ತುಂಬೋದು ಕೂಡ ಅದು ಅರ್ಥವಾಗೋದಿಲ್ಲ. ಆದ್ದರಿಂದ ಯಾವುದೂ ಕಷ್ಟ ಇಲ್ಲ, ಯಾವುದೂ ವೇಸ್ಟ್ ಇಲ್ಲ, ನಮ್ಮ ಟೇಸ್ಟ್ ಇಂಪಾರ್ಟೆಂಟು. ನಾನು ಸ್ವರ ಜ್ಯೋತಿಷ್ಯದಲ್ಲಿ ಎಕ್ಸ್ಪರ್ಟ್ ಆಗಬೇಕು, ಶಕುನ ಶಾಸ್ತ್ರದಲ್ಲಿ ಎಕ್ಸ್ಪರ್ಟ್ ಆಗಬೇಕು, ಹವಾಮಾನ ಜ್ಯೋತಿಷ್ಯ ಅಂತ ಒಂದಿದೆ, ಎಲ್ಲರೂ ಜ್ಯೋತಿಷ್ಯನೇ ಹೇಳ್ತಾರೆ, ಪ್ರಕೃತಿ ಬಗ್ಗೆ ಯಾರು ಹೇಳ್ತಾರೆ, ಹೇಳಲ್ಲ. ಅದಕ್ಕೆ ಪ್ರಕೃತಿದೂ ಬಗ್ಗೆ ತಿಳ್ಕೊಂಡಾಗ ನಾವು ಹೆಂಗಿರಬೇಕು ಈ ಸೊಸೈಟಿನಲ್ಲಿ, ಸಮಾಜದಲ್ಲಿ ಅನ್ನೋದನ್ನು ಅರಿವನ್ನು ನಮ್ಮ ಹಿಂದಿನ ಕಾಲದ ದೊಡ್ಡ ದೊಡ್ಡ ಮಹಾ ಋಷಿಗಳು ನಮ್ಮ ಸನಾತನ ಧರ್ಮದಲ್ಲಿ ತುಂಬಿಟ್ಟು ಹೋಗಿದ್ದಾರೆ. ಏನು ದುರಂತನೋ ಏನೋ, ಇದನ್ನೆಲ್ಲ ಬದುಕಿಟ್ಬಿಟ್ಟು ನಾವು ವೆಸ್ಟರ್ನೈಸ್ ಆಗಿಬಿಟ್ಟಿವಿ. ಚಡ್ಡಿ ಹಾಕ್ಕೊಂಡು ಓಡಾಡೋದು, ಬಗ್ಲೆಲ್ಲ ಬಿಟ್ಕೊಂಡು ಓಡಾಡೋದು, ಏನು ನಮ್ಮ ಸನಾತನ ಧರ್ಮದ ಟೇಸ್ಟೇ ಹೊಟ್ಟೋಗಿದೆ, ಎಲ್ಲ ವೆಸ್ಟರ್ನೈಸ್. ಒಂದು ಕಿವಿ ವಾಲೆ ಚುಚ್ಕೊಳ್ಳೋದು, ಒಂದು ಮೂಗು ಚುಚ್ಕೊಳ್ಳೋದು, ಉಬ್ಬುಗೆ ಚುಚ್ಕೊಳ್ಳೋದು, ಈಗ ಇಲ್ಲೆಲ್ಲ ಚುಚ್ಕೊಂಡು, ಇದೆಂಥ ವಿಚಿತ್ರ. ಇದೆಲ್ಲ ಇಂಥವರೆಲ್ಲ ನಮ್ಮ ಪ್ರಯಾಣ ಮಾಡುವಾಗ, ಶುಭ ಕಾರ್ಯಕ್ಕೆ ಹೋಗೋಕ್ಕೆ ಬಂದ ಅಡ್ಡ ಬಂದಾಗ ಒಂಥರ ವಿಚಿತ್ರವಾಗಿ ಅನುಭವನ ಅನುಭವಿಸ್ಬೇಕಾಗಿ ಬರುತ್ತೆ. ಶಕುನ ಶಾಸ್ತ್ರ ಅಷ್ಟು ಪವರ್ಫುಲ್ಲು, ಜ್ಯೋತಿಷ್ಯದಲ್ಲಿ ಇಲ್ಲದೇ ಇರ್ಬೋದು, ಆದರೆ ಶಕುನ ಪ್ರಕೃತಿಯಿಂದ ಮಾಡುವಂಥ ಒಂದು ವೈಬ್ರೇಷನ್, ಅದು ತಕ್ಕಂತೆ ನಮಗೆ ಫಲ ಕೊಡುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳುವಂಥ ಜ್ಞಾನ ಪ್ರತಿಯೊಬ್ಬ ಮನುಷ್ಯನ ಬರಬೇಕು. ಆವಾಗಲೇ ಒಬ್ಬ ಮನುಷ್ಯ ತಪ್ಪು ಮಾಡೋದು ಕಮ್ಮಿಯಾಗುತ್ತೆ, ತಪ್ಪಿನಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ, ಪ್ರಾಯಶ್ಚಿತ್ತನೂ ಮಾಡ್ಕೊಳ್ತಾನೆ, ತಾನು ಒಳ್ಳೇದು ಮಾಡಿ ಇನ್ನೊಬ್ರಿಗೆ ಒಳ್ಳೇದು ಮಾಡುವಂಥ ಅನುಭವ ಜ್ಞಾನ ಶಾಸ್ತ್ರಗಳಲ್ಲಿ ಅಡಕವಾಗಿದೆ. ಅದು ನಾವು ಅನ್ವಯಿಸ್ತಿಲ್ಲ, ಅರ್ಥ ಮಾಡ್ಕೋತಿಲ್ಲ, ಅನುಭವಿಸ್ತಿಲ್ಲ. ಆದ್ದರಿಂದ ಇವತ್ತು ಹವಾಮಾನ ಜ್ಯೋತಿಷ್ಯ ಅಂತ ಒಂದು ಜ್ಯೋತಿಷ್ಯ ಇದೆ. ಎಲ್ಲರೂ ಆ ರಾಶಿಗೆ ಈ ರಾಶಿಗೆ ಅಂತೆಲ್ಲ ಹೇಳ್ತಾರೆ, ಹಂಗಾಗತ್ತೆ ಹಿಂಗಾಗತ್ತೆ ಅಂತ. ಹವಾಮಾನದ ಬಗ್ಗೆ ಯಾರ್ಯಾದರೂ ಯೋಚನೆ ಮಾಡ್ತಾರಾ? ಇಲ್ಲ. ಇವತ್ತು ನಾನೊಂದು ಎಪಿಸೋಡ್ನ ಮಾಡೋಣ ಅಂತ ಇದ್ದೀನಿ. ಹವಾಮಾನ ಜ್ಯೋತಿಷ್ಯ ಅಂದರೆ ನಮಗೆ ಏನು ಬೇಕು ಏನು ಬೇಡ, ಯಾವಾಗ ಹೆಚ್ಚಿಗೆ ಬರುತ್ತೆ ಯಾವಾಗ ಕಮ್ಮಿ ಆಗುತ್ತೆ ಅನ್ನೋದನ್ನು ತಿಳಿಸೋದು ಪ್ರಕೃತಿಯಿಂದ, ಅದಕ್ಕೊಂದು ಶಾಸ್ತ್ರ ಬರೆದು ಇಟ್ಬಿಟ್ರು. ಇದನ್ನು ಅಗಸ್ತ್ಯ ಮುನಿಗಳು
ಕಪಿಲ ಮಹರ್ಷಿಗಳು ಶೌನಿಕ ಮುನಿ ಅಂತ ಒಬ್ಬರಿದ್ದರು. ಶೌನಿಕ ಮುನಿಗಳು ಇದ್ರ ಬಗ್ಗೆ ಬಹಳಷ್ಟು ರಿಸರ್ಚ್ ಮಾಡಿ, ಇವತ್ತೇ ಮಳೆ ಆಗುತ್ತೆ, ಇವತ್ತು ಭೂಕಂಪಗಳಾಗತ್ತೆ, ಇವತ್ತು ಸುನಾಮಿ ಬರುತ್ತೆ, ಇವತ್ತು ಎಲ್ಲೋ ಒಂದು ಕಡೆ ಚಂಡಮಾರುತ ಸೃಷ್ಟಿಯಾಗತ್ತೆ ಅನ್ನೋದನ್ನು ಅವ್ರು ಯಾವ ಥರ ರಿಸರ್ಚ್ ಮಾಡ್ತಿದ್ರೋ ಗೊತ್ತಿಲ್ಲ, ಆದರೆ ಫಲಶ್ರುತಿಲಿ ಹೇಳಿಬಿಟ್ಟಿದ್ದಾರೆ, ಹೀಗಿದ್ದರೆ ಹೀಗಿಗಾಗತ್ತೆ. ಈ ಥರ ಇದ್ದಾಗ ನೀವು ಭಾಳ ಕೇರ್ಫುಲ್ಲಾಗಿರಬೇಕು ಅಂಥೇಳಿ, ಅಲ್ಲಿ ಯಾವುದೋ ಒಬ್ಬ ಪರ್ಟಿಕ್ಯುಲರ್ ಒಬ್ಬ ವ್ಯಕ್ತಿ ಜಾತಕ ನೋಡ್ತಿಲ್ಲ ಅವರು, ಯಾವುದೋ ಒಬ್ಬ ವ್ಯಕ್ತಿ ಮಗುದಾಗಲಿ ಮುದುಕಂದಾಗಲಿ ಹುಡುಗಿದ್ದಾಗಲಿ ಹುಡುಗನದಾಗಲಿ ಜಾತಕ ನೋಡ್ತಿಲ್ಲ ಅವರು. ಅವ್ರು ನೋಡಿ ಹೇಳ್ತಾ ಇರೋದು ಯಾವುದು, ಪ್ರಕೃತಿಯಿಂದ ಏನಾಗುತ್ತೆ ನಮಗೆ ಅನ್ನೋದನ್ನು ಅರಿವು ತಿಳ್ಕೊಳ್ಳಿ. ನೀವು ಯಾವಾಗ ಬೆಳೆ ಬೆಳಿಬೇಕು, ಯಾವಾಗ ಮನೆಗೆ ಹೋಗುವಾಗ ನಿಮಗೇನೋ ತೊಂದರೆ ಆದಾಗ ಏನು ತಿಳ್ಕೊಳ್ಬೇಕು ಅನ್ನೋದನ್ನು ಹವಾಮಾನ ಜ್ಯೋತಿಷ್ಯ ಶಾಸ್ತ್ರ ಹೇಳಿದೆ. ಯಾವಾಗ ಮಳೆ ಬರುತ್ತೆ, ಯಾವಾಗ ಮಳೆ ಬರೋದಿಲ್ಲ, ಮಳೆ ಬರೋದಾದ್ರೆ ನೀವೇನು ಸೆಕ್ಯೂರಿಟಿ ಮಾಡ್ಕೋಬೇಕು, ಧಾನ್ಯಗಳನ್ನು ಯಾವ ರೀತಿ ಮುಚ್ಚಬೇಕು, ಶೇಖರಣೆ ಮಾಡಬೇಕು, ನಿಮ್ಮ ನಗ ನಾಣ್ಯಗಳು ಏನಾದ್ರು ಹೆಂಗೆ ಸಂರಕ್ಷಣೆ ಮಾಡಬೇಕು, ನಿಮ್ಮ ನಿಧಿನ ಹೇಗೆ ಕಾಪಾಡ್ಕೋಬೇಕು, ನಿಮ್ಮ ಧಾನ್ಯಗಳನ್ನು ಹೆಂಗೆ ಮಾಡಿ ಕಾಪಾಡ್ಕೋಬೇಕು, ನಿಮ್ಮ ಮನೆ ಹೇಗೆ ಕಾಪಾಡ್ಕೋಬೇಕು, ನೀವು ಹೇಗೆ ರಕ್ಷಣೆ ತಗೋಬೇಕು ಅನ್ನೋದನ್ನು ಹವಾಮಾನ ಜ್ಯೋತಿಷ್ಯ ಶಾಸ್ತ್ರ ಇಟ್ಬಿಟ್ಟಿದ್ದಾರೆ. ಹವಾಮಾನ ಜ್ಯೋತಿಷ್ಯ ಶಾಸ್ತ್ರಕ್ಕೂ ಜನ್ಮಕೊಂಡ್ಲಿಗೂ ಕನೆಕ್ಟ್ ಇದೆ. ಇದನ್ನು ಸಪ್ರೇಟ್ ಡಿಪಾರ್ಟ್ಮೆಂಟ್ ಮಾಡಿಬಿಟ್ಟು ಶೌನಿಕ ಋಷಿಗಳು, ಅಗಸ್ತ್ಯ ಮುನಿಗಳು ಇವರಿಬ್ಬರು ಸೇರಿಕೊಂಡು ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಒಂದು ಕಾನ್ಸೆಪ್ಟ್ ಬರೆದಿದ್ದಾರೆ. ಏನಂತಂದರೆ, ಯಾವಾಗ ನೀವು ಕಣ್ಣೆತ್ತಿ ನೋಡ್ತಿರೋ ಆಕಾಶ ರಾತ್ರಿ ಹೊತ್ತು ಚಂದ್ರನ ಸುತ್ತ ನಕ್ಷತ್ರಗಳು ಏನಾದರೂ ಚಕ್ರಾಕಾರವಾಗಿತ್ತು ಅಂದರೆ ಆ ಜಾಗದಲ್ಲಿ ಆ ಪ್ರದೇಶದಲ್ಲಿ ಧಾರಾಕಾರವಾಗಿ ಮಳೆ ಬೀಳುತ್ತೆ ಬರೆದಿಡಿ ಅಂದರು. ಕತ್ತೆತ್ತು ನೋಡಿದ್ರು, ಇವತ್ತು ಚಂದ್ರನ ಸುತ್ತ ಯಾವುದು ನಕ್ಷತ್ರಗಳು ಚಕ್ರಾಕಾರದಲ್ಲಿಲ್ಲ, ನಕ್ಷತ್ರಗಳು ಚಂದ್ರನ ಸುತ್ತಲೂ ಯಾವುದೇ ರೀತಿ ಚಕ್ರದ ರೀತಿಯಲ್ಲಿ ಯಾವುದೇ ಸಿಂಬಲ್ ಕಾಣ್ತಿಲ್ಲ, ಓ ಇವತ್ತು ಮಳೆ ಬರಲ್ಲ, ನಾವು ಪ್ರಯಾಣ ಮಾಡ್ಬೋದು, ಚೆನ್ನಾಗಿ ಆರಾಮಾಗಿರ್ಬೋದು. ಚಂದ್ರನ ಸುತ್ತು ಚಕ್ರಾಕಾರದಲ್ಲಿ ಏನಾದ್ರು ಮಾರ್ಕ್ ಕಾಣ್ತಾ ಮನೆ ಬಿಡಬೇಡಿ, ಸೇಫ್ಟಿ ಮಾಡಿ ನಿಮ್ಮ ಐಟಮ್ಸ್ ಎಲ್ಲ. ಧಾರಾಕಾರವಾಗಿ ಮಳೆ ಬರುತ್ತೆ, ಸಿಕ್ಕಾಬಟ್ಟೆ ಐಟಮ್ಸ್ ಎಲ್ಲ ನೀವು ಕೊಚ್ಕೊಂಡು ಹೋಗುವಂಥ ಸಂದರ್ಭ ಬರುತ್ತೆ ಅನ್ನೋದನ್ನು ಸೂಚನೆನ ಹವಾಮಾನ ಜ್ಯೋತಿಷ್ಯ ಋಷಿಗಳು ಹೇಳಿಬಿಟ್ರು. ಒಂದೇ ಪಾಯಿಂಟ್, ಕತ್ತೆತ್ತಿ ನೋಡಿದ ತಕ್ಷಣ ರಾತ್ರಿ ಹೊತ್ತು, ಓ ಇವತ್ತು ಚಕ್ರಾಕಾರದ ಚಂದ್ರನ ಹತ್ರ ಇದೆ, ನಾವಿನ್ನು ಅದು ಚಕ್ರ ಯಾವಾಗ ಕಮ್ಮಿ ಆಗುತ್ತೆ, 5 ದಿವಸ ಆಗ್ಬೋದು, 7 ದಿನ ಆಗ್ಬೋದು, 9 ದಿನ ಆಗ್ಬೋದು, 5, 7, 9 ಇಷ್ಟು ದಿವಸ ಧಾರಾಕಾರ ಮಳೆ ಬರುತ್ತೆ, ಊಟಕ್ಕೆ ಏನೇನು ಬೇಕು ಈಗಲೋಗಿ ತೊಗೊಂಬಂದು ಇಟ್ಕೊಂಬಿಡೋಣ, ಎಲ್ಲಾದ್ರೂ ಪ್ರಯಾಣ ಮಾಡಿದ್ರೆ ಕ್ಯಾನ್ಸಲ್ ಮಾಡೋಣ, ಏನೇನಿದೆಯೋ ಅದನ್ನೆಲ್ಲ ನೀವು ಮಾಡ್ಕೊಳ್ಳಿ ಅಂತ ಒಂದು ಹೇಳಿದೆ. ಇದು ಹವಾಮಾನ ಜ್ಯೋತಿಷ್ಯ. ಹವಾಮಾನ ಅಂದ್ರೇನು? ಎಕೊಲಾಜಿಕಲ್ ಇನ್ಫಾರ್ಮೇಷನ್ ಅಂತ. ಒಂದು ದೀಪ ಹಚ್ಚಿರ್ತೀವಿ, ದೀಪ ಹಚ್ಚಿರ್ತಿರ್ಬೇಕಾದ್ರೆ ಯಾವತ್ತೂ ಇರಬೇಕು, ನಮ್ಮ ಮನೆಗೆ ಬರೋದಿಲ್ಲ, ಹೋಗಲಿ ಇರುವುದಿರಲಿ, ಒಂದು ದೀಪ ಹಚ್ಚಿರ್ತೀವಿ, ಯಾವತ್ತೂ ಯಾವುದೇ ಕ್ರಿಮಿ ಕೀಟಗಳು ಸಣ್ಣ ಸಣ್ಣ ಕೀಟಗಳು ಆಗ ದೀಪ ಸುತ್ತಲೂ ಓಡಾಡ್ತಿತ್ತು ಅಂತಂದರೆ, ಈ ಥರ ಓಡಾಡ್ತಿತ್ತು ಅಂದರೆ ಆವಾಗ ಆ ಊರಲ್ಲಿ ಮಳೆ ಬರುತ್ತೆ ಅಂತ. ಚಂದ್ರ ಸುತ್ತ ಚಕ್ರಾಕಾರದಲ್ಲಿ ಏನಾದ್ರು ಇಮೇಜ್ ಕಾಣ್ತು ಅಂದರೆ ಆ ರಾಜ್ಯಕ್ಕೆ ಮಳೆ, ಆ ದೀಪದಲ್ಲಿ ಕೀಟಗಳು ಆ ದೀಪ ಸುತ್ತಲೂ ಓಡಾಡ್ತಿದ್ರೆ ಗುಯ್ಯಿ ಅಂತ ಸುತ್ತಾ ಇದ್ದರೆ ಆ ಊರಲ್ಲಿ ಮಾತ್ರ ಮಳೆ ಬರುತ್ತೆ, ನಷ್ಟ ಆಗುತ್ತೆ, ಎಚ್ಚರಿಕೆಯಾಗಿರಿ. ಆಗ ಇಮಿಡಿಯೇಟಾಗಿ ಅನೌನ್ಸ್ ಮಾಡ್ತಾಯಿದ್ರು, ಏ ಇವತ್ತು ನಮ್ಮ ಊರಲ್ಲಿ ಮಳೆ ಆಗುತ್ತಪ್ಪ, ಎಲ್ಲ ಬೇಗೆಲ್ಲ ಕ್ಲೀನಾಗಿ ಏನೇನಿದೆಯೋ ಎಲ್ಲ ಸ್ಟಾಕ್ ಮಾಡ್ಕೊಳ್ಳಿ, ಎಲ್ಲ ಬೇಕು ಸೇಫ್ ಮಾಡ್ಕೊಳ್ಳಿ ಅಂತ ಅನೌನ್ಸ್ ಮಾಡ್ತಾಯಿದ್ರು. ಒಂದು ಇರುವೆ ಗೂಡಿನಿಂದ ಇರುವೆಗಳು ತಮ್ಮ ಮೊಟ್ಟೆನ ಬಾಯಲ್ಲಿ ಕಚ್ಕೊಂಡು ಲೈನಿಗೆ ಹೋಗ್ತಿರ್ತದಂತೆ. ಇರುವೆ ಗೂಡಿನಿಂದ ಮೊಟ್ಟೆಗಳನ್ನೆಲ್ಲ ತನ್ನ ಮಕ್ಕಳ ಸಂತಾನನ ಬಾಯಲ್ಲಿ ಕಚ್ಕೊಂಡು ಜಾಗ ಖಾಲಿ ಮಾಡಿ ಬೇರೆ ಕಡೆ ಹೋಗ್ತಿರ್ತದೆ. ಯಾವ ಊರಿನಲ್ಲಿ, ಯಾರ ಮನೆಯಲ್ಲಿ ಅಥವಾ ಯಾವುದೇ ನಿರ್ಜನವಾದ ಪ್ರದೇಶದಲ್ಲಿ ಇರುವೆಗಳು ಮೊಟ್ಟೆನ ಬಾಯಲ್ಲಿ ಕಚ್ಕೊಂಡು ಸ್ಥಳಾಂತರ ಮಾಡ್ತಿರ್ತವೋ ಅಲ್ಲಿ ಭೂಕಂಪಗಳು ಸುನಾಮಿಗಳು ಬರುತ್ತೆ ಅಂತ ಶಾಸ್ತ್ರ ಹೇಳಿಬಿಟ್ರು. ನೋಡಿ ನೋಡ್ಬೇಕು, ಆಗಾಗ ಇರುವೆ ಗೂಡುಗಳು ಏನಾದ್ರು ಮೊಟ್ಟೆ ಕಚ್ಕೊಂಡು ಓಡಾಡ್ತಿತ್ತು ಅಂದರೆ ಇಲ್ಲಿ ಅಧಿಕವಾದ ಮಳೆ ಬರಬೋದು, ಸುನಾಮಿ ಥರ ಆಗ್ಬೋದು, ಇಲ್ಲ ಏನಾದರೂ ಭೂ ಏನಂದರೆ 0.3% 0.7-0.8 ರೆಕ್ಟರ್ನಲ್ಲಿ ಭೂಕಂಪ ಆಗ್ಬೋದು. ಆದ್ದರಿಂದ ಇರುವೆಗಳು ಗೊತ್ತಾಗ್ಬಿಟ್ಟಿದೆ, ಅದಕ್ಕೆ ಸಂಸಾರ ಸಮೇತ ಮೊಟ್ಟೆ ಸಮೇತ ಬಿಟ್ಟು ಹೋಗ್ತಾ ಇವೆ ಸೇಫ್ ಮಾಡ್ಕೊಳ್ಳಿಕ್ಕೆ. ಶೌನಿಕ ಋಷಿಗಳು ಹೇಳ್ತಾರೆ ಇದನ್ನು. ಒಂದು, ಎರಡನೇದು, ಮನೆ ಸುತ್ತಲೂ ಕಾಗೆಗಳು ಓಡಾಡ್ತಿದ್ರೆ ಆ ಊರು ಸುತ್ತಲೂ ಊರಿನ ಹೊರಗೆ ಅಥವಾ ಊರಿನ ಒಳಗಡೆ ಯಾವುದೇ ಒಂದು ಜಾಗದಲ್ಲಿ ಸುತ್ತಲೂ ಕಾಗೆಗಳು ಸರ್ಕಲ್ ರೀತಿಯಲ್ಲಿ ಓಡಾಡ್ತಿತ್ತು ಅಂದರೆ ಆ ಊರಿನಲ್ಲಿ ಆ ಜಾಗದಲ್ಲಿ ಅಧಿಕವಾದಂಥ ಮಳೆ ಆಗುತ್ತೆ, ನಷ್ಟ ಆಗುತ್ತೆ, ತಿಳ್ಕೊಳ್ಳಿ ಅಂತ ಹೇಳಿಬಿಟ್ರು. ಇದಕ್ಕೆ ಜ್ಯೋತಿಷ್ಯ ಒಬ್ಬ ಯಾರ ಥರ ಒಬ್ಬ ಕೇಳಬೇಕಾ, ಹವಾಮಾನ ವರದಿ ಡಿಪಾರ್ಟ್ಮೆಂಟ್ಗೆ ಹೋಗಿ ಕೇಳಬೇಕಾ? ಇಲ್ಲ, ಡೈರೆಕ್ಟಾಗಿ ಇವತ್ತು ಮೋಡ ನೋಡಿ ಅದರ ಡೆನ್ಸಿಟಿ ಇನ್ಸಿಟಿ ನೋಡಿ ಮಳೆ ಆಗುತ್ತಿಲ್ಲ ಅಂತ ಅವರು ಸೈಂಟಿಸ್ಟ್ ಹೇಳ್ತಾರೆ. ಅವತ್ತಿನ ಕಾಲ ಸೈಂಟಿಸ್ಟು ಅಗಸ್ತ್ಯರು ಶೌನಿಕ ಮುನಿಗಳು ಪಕ್ಷಿಗಳ ಮೂಲಕ ಹೇಳ್ತಾ ಇದ್ದರು.
ಎಲ್ಲಿ ಕಾಗೆಗಳು ಗುಂಪು ಗುಂಪಾಗಿ ಹಾರ್ಕೊಂಡು ಸುತ್ತಾಡ್ತಿತ್ತು ಸರ್ಕ್ಯುಲರ್ ಆಗಿ, ಅಧಿಕವಾಗಿ ಮಳೆ ಬರುತ್ತೆ ಅಂತ ಹೇಳಿಬಿಟ್ರು. ನಷ್ಟ ಆಗುವ ಸಂಭವ ಉಂಟು ಆ ಜಾಗದಲ್ಲಿ ಅಂತ ಹೇಳಿದರು. ಅದರಿಂದ ಈ ಹವಾಮಾನ ವರದಿಯನ್ನು ಪ್ರಾಣಿಗಳ ಮುಖಾಂತರ ಸೂಚನೆ ಮಾಡ್ತಾಯಿದ್ರು, ತಾರಾಮಂಡಲ ಸೋಲಾರ್ ಸಿಸ್ಟಮ್ ಮುಖಾಂತರ ಹೇಳ್ತಾಯಿದ್ರು, ಮತ್ತು ಕ್ರಿಮಿಕೀಟಗಳ ಒಂದು ಜೀವನ ಶೈಲಿ ಮೇಲೆ ಆಧಾರದ ಮೇಲೆ ಹೇಳ್ತಾರೆ. ಯಾರಿಗೂ ಗೊತ್ತಾಗ್ತಿರೋ ವಿಷಯ ಪ್ರಾಣಿಗಳಿಗೆ ಗೊತ್ತಾಗತ್ತಂತೆ. ಪ್ರಾಣಿಗಳಿಗೆ ತ್ರಿಕಾಲ ಜ್ಞಾನ ಗೊತ್ತಾಗತ್ತೆ, ನಮಗೆ ಒಂದೇ ಜ್ಞಾನ, ಅದು ಸರಿಯಾಗಿ ತಿಳ್ಕೊಳ್ಳಲ್ಲ. 10 ಸಲ ಹೇಳಿದ್ರು ಅರ್ಥವಾಗಲ್ಲ, 50 ಸಲ ಕೂಗಿದ್ರು ಕೂಡ ಅರ್ಥವಾಗಲ್ಲ. ಅಂಥದ್ದಲ್ಲಿ ಪ್ರಾಣಿಗಳಿಗೆ ಬೈ ಗಿಫ್ಟ್ ಭಗವಂತ ಕೊಟ್ಟಿರೋದು 3 ಕಾಲ. ಅವ್ರಿಗೆ ಎಲ್ಲಿ ಭೂಕಂಪ ಆಗುತ್ತೋ ಖಾಲಿ ಮಾಡ್ಕೊಂಡು ಹೋಗ್ತಿರ್ತಾರೆ ಪ್ರಾಣಿಗಳು, ಎಲ್ಲಿ ಸುನಾಮಿ ಬರ್ತದೆ ಗೊತ್ತಾಗುತ್ತೋ ಪ್ರಾಣಿಗಳು ಹೊರಟೋಗ್ತಿರ್ತವೆ. ಆಮೇಲೆ ಯಾವ ಜಾಗದಲ್ಲಿ ಭೂಕಂಪ, ಯಾವ ಜಾಗ ಅಧಿಕವಾಗಿ ಮಳೆ ಬೇಕೋ ಆ ಜಾಗದಲ್ಲಿ ಚಂದ್ರನ ಸುತ್ತ ನಕ್ಷತ್ರ ಆಕಾರದಲ್ಲಿ ಚಕ್ರ ಆಕಾರದಲ್ಲಿ ಇಮೇಜ್ ಫಾರ್ಮ್ ಆಗತ್ತಂತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇನ್ನು ಕೆಲವಷ್ಟು ಮಾಹಿತಿಗಳನ್ನು ಹೇಳ್ತೀನಿ ನಾನು. ಗುರುಗಳ ಇನ್ನಷ್ಟು ವಿಚಾರ ಈ ಒಂದು ಹವಾಮಾನ ಜ್ಯೋತಿಷ್ಯದ ಬಗ್ಗೆ ತಿಳಿಸ್ಕೊಡಿ. ಶೌನಿಕ ಋಷಿಗಳು ಮತ್ತು ಅಗಸ್ತ್ಯ ಮುನಿಗಳು ಒಂದು ಕಡೆ ಹೇಳ್ತಾರೆ, ಯಾವ ವರ್ಷದಲ್ಲಿ ಅಧಿಕವಾಗಿ ಮೆಣಸಿನ್ಕಾಯಿ ಬೆಳೀತಾರೋ, ಮೆಣಸಿನ್ಕಾಯಿ ಇಳುವರಿ ಜಾಸ್ತಿ ಆಗುತ್ತೋ ಅವತ್ತು ಆ ವರ್ಷ ಪೂರ್ತಿ ಮಳೆ ಆಗುತ್ತೆ. ವಿಶೇಷವಾದಂಥ ವಿಚಿತ್ರವಾದ ಮಳೆ. ಮೆಣಸಿನ್ಕಾಯಿ ಹೆಚ್ಚಿಗೆ ಬೆಳಿ, ಎಷ್ಟು ಬೆಳೆಸ್ತು ಅಷ್ಟು ಮಳೆ ಬರುತ್ತಂತೆ. ಅದರದ್ದು ಮೆಣಸಿನ್ಕಾಯಲ್ಲಿರೋ ಒಂದು ಕೆಮಿಕಲ್ ರಿಯಾಕ್ಷನ್ ಮೋಡಕ್ಕೆ ಟಚ್ ಆಗಿ ಮೋಡ ಮಳೆ ಸುರಿಸುತ್ತಂತೆ. ಆದ್ದರಿಂದ ಅಧಿಕವಾಗಿ ಮೆಣಸಿನಕಾಯಿ ಯಾವಾಗ ಎಲ್ಲಿ ಬೆಳಿತೀವೋ, ಹೆಚ್ಚಿಗೆ ಮೆಣಸಿನ್ಕಾಯಿ ಬೆಳೆಯುವಂಥ ಒಂದು ಯೋಗ ಬಂದಾಗ ಆ ರಾಜ್ಯ, ಆ ಜಿಲ್ಲೆ, ಆ ತಾಲೂಕು, ಆ ಊರಿನಲ್ಲಿ ಅಧಿಕವಾದ ಮಳೆ ಬೀಳುತ್ತೆ, ವಿಶೇಷವಾಗಿ ಮಳೆ ಬೀಳುತ್ತೆ ಅಂತ ಅಂದರು. ಯಾವ ಊರಿನಲ್ಲಿ, ಊರಿನ ಹೊರಭಾಗದಲ್ಲಿ, ಊರಿನ ಹೊರ ಗಡಿ ಭಾಗದಲ್ಲಿ ನಾಯಿ ತನ್ನ ಕಾಲನ್ನು ಕೆರಿತಾ ಇರ್ತದೆ, ಭೂಮಿನ ಕೆರಿತಾ ಇರುತ್ತೆ, ಬೊಗಳ್ತಾ ಇರುತ್ತೆ, ಕೆರಿತಾ ಇರುತ್ತೆ, ಬೊಗಳ್ತಾ ಕೆರೆದ ಮೇಲೆ ಆ ಜಾಗದಲ್ಲಿ ಬಿದ್ದು ಉರುಳಾತೆ, ಆಗ ಅಂದಾಗ ಅಲ್ಲಿ ಭೂಕಂಪಗಳಾಗತ್ತೆ. ಶ್ವಾನ ಶಕುನ ಶಾಸ್ತ್ರ ಅಂತ ಇದು. ಭೂಕಂಪ ಆಗುತ್ತೆ ಆ ಜಾಗದಲ್ಲಿ, ಭೂಮಿಲಿ ಏನೋ ಒಂದು ಎಡವಟ್ಟಾಗ್ಬೋದು, ಭೂಮಿ ಸೀಳು ಅದನ್ನು ನಾಯಿ ಗೊತ್ತಾಗತ್ತೆ, ಈ ಸೂಚನೆ ಮಾಡುತ್ತೆ, ನೋಡ್ರಪ್ಪ ಇಲ್ಲಿ ಏನೋ ಬರ್ತಿದೆ, ಎಲ್ಲ ಹುಷಾರಾಗಿರಿ, ಬೇಗ ಬೇಗ ಹೋಗಿ ಮನೆ ಖಾಲಿ ಮಾಡಿದ ಜಾಗ, ಭೂಕಂಪ ಆಗತ್ತೆ ಅನ್ನೋದನ್ನು ಸೂಚನೆ ಕೊಡುತ್ತಂತೆ. ಮಾತಾಡೋಕ್ಕೆ ಬರಲ್ಲ. ಯಾವ ಊರಿನಲ್ಲಿ ವಿಶೇಷವಾಗಿ ಆನೆಗಳು, ಚಿರತೆಗಳು ಪುರ ಪ್ರವೇಶ ಮಾಡುತ್ತೋ ಅಲ್ಲಿ ವಿಶೇಷವಾಗಿ ಸಾವುಗಳಾಗತ್ತೆ. ಆ ಊರಿನ ರಾಜ ಅಥವಾ ನಾಯಕ, ಇವತ್ತಿನ ಕಾಲದ ರಾಜ ಯಾರು, ತಹಶೀಲ್ದಾರು, DC, MLA, ಕಾರ್ಪೊರೇಟರು, ಮಂತ್ರಿಗಳು, MPಗಳು, ಇವರು ನಮ್ಗೆ ರಾಜರು. ಯಾವಾಗ ಆ ಪುರ ಪ್ರವೇಶ ಮಾಡುತ್ತೋ ಆ ಜಾಗದಲ್ಲಿ, ಅಂಥವ್ರಿಗೆ ಕಂಟಕ. ಯಾರಿಂದ? ಆನೆ ಮತ್ತು ಚಿರತೆ, ಹುಲಿಗಳೇನ ಪ್ರವೇಶ ಮಾಡಿಬಿಟ್ರೆ, ಚಿರತೆ ಬಂದರೆ ಗಂಡು ನಾಯಕ ಸಾವು, ಚಿರತೆ ಬಂದರೆ ಹೆಣ್ಣು ನಾಯಕಿ ಸಾವು. ಚಿರತೆ ಬಂದರೆ ಗಂಡು, ಸಿಂಹ ಬಂದರೆ ಗಂಡು ಅಂಥೇಳಿ ಹೇಳ್ತಾರೆ. ಆನೆ ಬಂದರೆ ಆ ಊರಲ್ಲಿ ಸುಮಾರು ಜನಕ್ಕೆ, ವಿಶೇಷವಾಗಿ ನಾಯಕರು, ಲೀಡರ್ಸ್ ಅನ್ನೋರಿಗೆ ಎಫೆಕ್ಟ್ ಆಗತ್ತೆ ಅಂತ ಪ್ರಾಣಿಗಳಲ್ಲಿ ಹೇಳ್ತಾಯಿದ್ರು. ಇದು ಹವಾಮಾನದಲ್ಲಿ ಬರುವಂಥದ್ದು. ಆಗ ಬಂದ ತಕ್ಷಣ ಮಳೆಗಳಾಗತ್ತೆ ಅಂತ ಹೇಳ್ತಾರೆ. ನಾಯಕರು ಸಾಯ್ತಾರೆ, ಮಳೆ ಆಗತ್ತೆ. ಕೆಲವರು ಹೇಳ್ತಾರೆ, ಓ ಒಂದು ಸತ್ತಾಗಿ ಏನು ಜೋರು ಮಳೆ ಬರುತ್ತಪ್ಪ, ಏನೋ ಅದೃಷ್ಟ ಇದೆ ಅಂತಾರೆ. ಅದು ಸುಳ್ಳದು. ಅವನು ಸತ್ತ ಅಂತೇಳಿ ಭೂಮಿ ಕ್ಲೀನ್ ಮಾಡ್ಕೊಂಬಿಡುತ್ತೆ. ಇಂಥ ಮಹಾಪಾಪಿ ಸತ್ತಲ್ಲ ಅಂತೇಳಿ ಭೂಮಿ ಶುದ್ಧಿ ಆಗುತ್ತೆ, ಮಳೆ ಬರುತ್ತಂತೆ. ಅಂದರೆ ಗುರುಗಳೇ, ಇದು ಮದುವೆ ಟೈಮ್ಗಳಲ್ಲೂ ಹಾಗೆ ಮಳೆ ಬರುತ್ತಲ್ಲ ಅದು? ಯಾವಾಗ ನಾವು ಶುಭ ಕಾರ್ಯಗಳು ಮಾಡ್ತಿರ್ತೀವಲ್ಲ, ಅದು ಜಾತ್ರೆಗಳು, ಮಹೋತ್ಸವಗಳು, ಆಗ ಮಳೆ ಬಂದರೆ ಅಲ್ಲಿ ಆದಂಥ ಮೈಲಿಗೆಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕೆ ಶುದ್ಧಿ ಆಗುತ್ತೆ ನೆಲ. ಅದರಿಂದ ಎಲ್ಲೋ ಶುಭ ಕಾರ್ಯದಲ್ಲಿ ಅಶುಭ ಆಯಿತು ಅಂತ ಇಟ್ಕೊಳ್ಳಿ. ಇವ ಯಾರೋ ಒಬ್ಬರು ನೋಡಿ, ಮೊನ್ನೆ ಒಂದು ಸಲ ಇದೊಂದು ಸೂಚನೆ, ನಾವು ಒಂದು ಊರಿಗೆ ಹೋಗಿದ್ವಿ, ಅದು ಒಂದು ನಾಳೆ ಬೆಳಗ್ಗೆ ಒಂದು ಆ ಊರಿನಲ್ಲಿ ಒಂದು ಒಳ್ಳೆಯ ಗೋಪುರದ ಮೇಲೆ ಕಳಶ ಇಟ್ಟಿದ್ದಾರೆ, ಅದು ಬಿಡುಗಡೆ ಆಗಬೇಕು, ಇನಾಗ್ರೇಷನ್, ಗೋಪುರದ ಕುಂಭ ಕಳಶಕ್ಕೆ ಅಭಿಷೇಕ ಆಗಬೇಕು, ನಾಳೆ ಬೆಳಗ್ಗೆ ಆಗಬೇಕು. ಹಿಂದಿನ ದಿವಸ ಯಾರೋ ಆ ಊರಿನಲ್ಲಿ ಒಂದೇ ಫ್ಯಾಮಿಲಿ ಇಬ್ಬರು ಆ್ಯಕ್ಸಿಡೆಂಟಾಗಿ ಸತ್ತೋಗ್ಬಿಟ್ಟಿದ್ದಾರೆ, ಆ್ಯಕ್ಸಿಡೆಂಟಾಗಿ ಸತ್ತೋಗಿದ್ದಾರೆ. ಆ ದೇವಸ್ಥಾನ ಆ ಊರಿನಲ್ಲಿ ಪೂಜೆ ಆಗಬೇಕು, ಮೇಲಿಗೆ ಆಗಿದೆ ಅಂತ ಅನ್ನಿಸ್ತು. ನಾಳೆ ಬೆಳಗ್ಗೆ ಎಲ್ಲರೂ ಅಲ್ಲಿಗೆ ಪುರೋಹಿತರಲ್ಲಿ ಇವತ್ತು ರಾತ್ರಿಂದ ಬಂದು ಕೂತ್ಕೊಂಡು ಎಲ್ಲ ಪೂಜೆ ಮಾಡಿ ಎಲ್ಲ ಮಾಡಬೇಕು, ನಾಳೆ ಬೆಳಗ್ಗೆ ಕುಂಭಾಭಿಷೇಕ ಆಗಬೇಕು, ಗೋಪದ ಕಳಶ, ಏನು ಮಾಡೋದು ನೋಡಿ. ಅಲ್ಲಿ ಶವ ಸಂಸ್ಕಾರ ಮಾಡಿದ್ರು, ಮಾಡ್ತಾ ಬರ್ತಿದ್ದಾಗ ಜೋರಾಗಿ ಮಳೆಯಾಗಿ ಇಡೀ ಊರನ್ನೆಲ್ಲ ಕ್ಲೀನ್ ಮಾಡಿಬಿಡ್ತು. ಆ ಊರಿನಲ್ಲಿ 2 ದಿನ ಮುಂಚೆ ಒಂದು ನಾಯಿ ಕಾಲನ್ನ ಕೆರೆದು ಬಿಟ್ಟು ಬಿದ್ದು ಒದ್ದಾಡ್ತಾ ಅಳ್ತಿತ್ತಂಥದ್ದು. ಯಾರು ಹುಡುಗರು ಮೊಬೈಲಲ್ಲಿ ಇದು ಮಾಡಿದ್ದಾರೆ, ವಿಡಿಯೋ ಮಾಡಿದ್ದಾರೆ. ಅದಾದ ನೆಕ್ಸ್ಟ್ 2 ಡೇಸ್ಗೆ ಆ ಊರಲ್ಲಿ ಇಬ್ಬರು ಸತ್ತಿದ್ದಾರೆ, ಪಂಚಾಯತಿಯಲ್ಲಿ ಅಥವಾ ಜಿಲ್ಲಾ ಪರಿಷತ್ತಲ್ಲಿ ಇರೋ ಅವ್ರ ಮೆಂಬರ್ ಅವರು, ಆ ನಾಯಕರು ರಾಜ ಹಿಂಗೆ ಸತ್ತೋಗಿದ್ದಾರೆ. ಆ ಸತ್ತ ನಂತರ ಕುಂಭಾಭಿಷೇಕ ಆಗಬೇಕು, ಮಳೆ ಆಯಿತು ನೋಡಿ. ಇದರಿಂದ ಮನುಷ್ಯನಿಗೆ ಗೊತ್ತಾಗದಿರೋ ವಿಷಯಗಳು ಪ್ರಾಣಿಗಳಲ್ಲಿ, ಪ್ರಕೃತಿಯಲ್ಲಿ ಗೊತ್ತಾಗತ್ತೆ ಅಂತ ಹೇಳಿದರು.
ಯಾವ ಜಾಗದಲ್ಲಿ ಇದ್ದಕ್ಕಿದ್ದಾಗೆ ಒಂದು ಸರ್ಪಗಳು, ಒಂದು ಹೆಣ್ಣು ಒಂದು ಗಂಡು ಸರ್ಪ ಒಂದಕ್ಕೊಂದು ತಪ್ಪಿಕೊಂಡು ಸೆಕ್ಸ್ ಮಾಡ್ತಿರ್ತದಲ್ಲ, ಆ ಜಾಗದಲ್ಲಿ ಏನಾದರೂ ಒಬ್ಬ ಮನುಷ್ಯ ನೋಡಿದ್ದೇ ಆಗಲಿ ಅಥವಾ ನೋಡದೇ ಇರಲಿ, ಆ ವಾಸ್ತು ಆ ಸ್ಥಳದಲ್ಲಿ ಏನಾಯಿತು ಅಂತಂದರೆ ಅಧಿಕವಾದಂಥ ಕಾಯಿಲೆ, ವಾಸಿ ಆಗದಿರುವಂಥ ಕಾಯಿಲೆ, ಮತ್ತು ವಿಪರೀತವಾದಂಥ ಶೆಕೆ, ಮತ್ತು ವಿಪರೀತವಾದಂಥ ಒಂದು ಏನು ಭಯಗಳು ಆ ಊರಿನಲ್ಲಿ ಆ ಜಾಗದಲ್ಲಿ ಸೃಷ್ಟಿಯಾಗತ್ತೆ ಅಂತ ಹೇಳಿದ್ದಾರೆ. ಇದು ಹವಾಮಾನ. ಹವಾಮಾನದಲ್ಲಿ ಹೇಳುತ್ತೆ ಮಳೆ ಬರುತ್ತೆ, ಭೂಕಂಪ ಆಗುತ್ತೆ, ಸುನಾಮಿ ಆಗುತ್ತೆ ಅಂತ ಹೇಳ್ತಾರೆ ಅಲ್ವಾ. ಆದರೆ ಇಲ್ಲಿ ವಿಪರೀತವಾಗಿ ರೋಗ ಬರುತ್ತೆ, ಈ ಥರ ಸಾಯ್ತಾರೆ, ಈ ಥರ ಇದಾಗತ್ತೆ ಅಂತ ಯಾರು ಹೇಳ್ತಾರೆ. ಅದರ ಜ್ಯೋತಿ ಹವಾಮಾನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಈ ಇನ್ಫಾರ್ಮೇಷನ್ ಸಿಗುತ್ತೆ. ಅದರಿಂದ ಯಾರು ಅಧಿಕವಾಗಿ ನಾವು ಸಮಾಜದಲ್ಲಿ ನನಗೂ ಒಳ್ಳೆಯದಾಗಲಿ ಇನ್ನೊಬ್ರಿಗೂ ಒಳ್ಳೆಯದಾಗಲಿ ಅನ್ನೋ ಭಾವನೆಯಲ್ಲಿ ಇರ್ತಾರೋ ಅವರಿಗೆ ಪ್ರಕೃತಿಯಿಂದ ಅರಿವು ಕೊಡುತ್ತಂತೆ. ಅವರಿಗೆ ಅವ್ರಿಗೇನು ಓದಿರಲ್ಲ ಹೇಳ್ತಾರೆ. ಹಿಂದೆ ನಾವು ನಮ್ಮೂರಿನಲ್ಲಿ ಒಬ್ಬರು ಇದ್ದರು ತಾತ, ಅವರು ಆಕಾಶ ನೋಡ್ಬಿಟ್ಟು ಇವತ್ತು ಮಳೆ ಬರುತ್ತೆ ಅನ್ನೋರು. ಆಕಾಶ ನೋಡಿಬಿಟ್ಟು ಮಳೆ ಬರುತ್ತೆ ಹಂಗೆ ಬಂದ್ಬಿಡೋದು. ಆಮೇಲೆ ಇವತ್ತು ಆಕಾಶ ನೋಡ್ಬಿಟ್ಟು ಇವತ್ತು ನಮ್ಮೂರು ಜಾತ್ರೆ, ಇವತ್ತು ಇವನು ಇನ್ನೊಂದು ವಾರಕ್ಕೆ ನಮ್ಮೂರು ಜಾತ್ರೆ ಅನ್ನೋರು. ಅವ್ರಿಗೆ ಪಂಚಾಂಗ ಗೊತ್ತಿಲ್ಲ, ಓದಕ್ಕೆ ಬರಲ್ಲ, ಏನೂ ಬರಲ್ಲ. ಇಂಥದ್ದಲ್ಲಿ ನಮ್ಮೂರು ಜಾತ್ರೆ, ಅಮಾವಾಸ್ಯೆ ಆಯ್ತಾ, ಅಮಾವಾಸ್ಯೆ ಅದು 10 ದಿವಸಕ್ಕೆ ನಮ್ಮೂರಲ್ಲಿ ಜಾತ್ರೆ, ಅಮಾವಾಸ್ಯೆ 13ಕ್ಕೆ ನಾವು ಅದಾದ 10 ದಿನಕ್ಕೆ ಜಾತ್ರೆ. ಮತ್ತು ಅವರು ಡೇಟ್ ಆಫ್ ಬರ್ತು, ತಂದೆ ತಾಯಿ ಸತ್ತವ್ರು, ಅವ್ರು ಹೆಂಗೆ ನೆನ್ಪಿಟ್ಕೋತಿದ್ರು ಗೊತ್ತಾ, ನಮ್ಮೂರಲ್ಲಿ ಜಾತ್ರೆ ಆಯ್ತಲ್ಲ, ಜಾತ್ರೆ 5 ದಿನಕ್ಕೆ ನಮ್ಮ ಅಪ್ಪ ಸತ್ತೋದು. ಅವತ್ತೆ ಅವ್ರು ತಿಥಿ ಮಾಡೋದು, ಅದು ಯಾವ ನಕ್ಷತ್ರ ಇರಲಿ ಅದೇ ಇರಲಿ. ಮತ್ತು ಗಡಿಯಾರ ಇಲ್ಲದೆ ಟೈಮ್ ಕೂಡ ನೋಡ್ತೀವಿ. ಹಾಂ ನೋಡ್ಬಿಟ್ಟು, ಓ ಆಗಲೇ ಮಟ್ಟ ಮಟ್ಟ 12 ಗಂಟೆ ಆಗಿರ್ಬೋದು, ಓ ಬುತ್ತಿ ತಂದಿದ್ದೀರಾ ತಗೊಂಬನ್ನಿ, ಹ್ಞೂ ಆಗಲೇ 4 ಗಂಟೆ ಆಗೈತೆ, ಹಾಂ ನಡೀರಿ. ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ಹೇಳೋರು. ಆ ಒಂದು ನಾಲೆಡ್ಜು ಯಾಕೆ ಬಂದಿತ್ತು ಅಂತಂದರೆ ಅದು ಹಿಂದಿಂದ ಬಂದಿರೋದು ನಾಲೆಡ್ಜು, ಹೆರಿಡಿಟ್ರಿ, ಟ್ರಾನ್ಸ್ಫರ್ ಆಗಿದೆ. ಒಬ್ಬ ತಲೆಯಿಂದ ಇನ್ನೊಬ್ಬ ತಲೆಗೆ ಟ್ರಾನ್ಸ್ಫರ್ ಮಾಡಿರೋ ವಿದ್ಯೆ ಅದು. ಇದನ್ನು ಆಗಿನ ಕಾಲದಲ್ಲಿ ಈ ಥರ ಆಕಾಶವಾಣಿ ಅಂತೆ, ವಿವಿಧ ಭಾರತಿ ಅಂತೆ, ಟಿ ವಿ ಚಾನೆಲ್ಗಳು ಇರಲಿಲ್ಲ. ಅವರು ಆಕಾಶ ಎತ್ತು ನೋಡಿ, ರೋಮನ್ಸ್ಗಳು ಆಗಿದ್ದ ಕಾಲದಲ್ಲಿ ನಕ್ಷತ್ರಗಳು ನೋಡಿಕೊಂಡೇ ನೋಡಿಕೊಂಡೇ ಜ್ಯೋತಿಷ್ಯ ಬರೆದುಬಿಟ್ಟಿದ್ದಾರೆ. ಅವತ್ತು ಬರೆದಿದ್ದು ಜ್ಯೋತಿಷ್ಯ ಇವತ್ತು ಸುಳ್ಳಾಗಲ್ಲ, ಅವರಿಲ್ಲ. ಪ್ರಕೃತಿ ಭಾಳಷ್ಟು ಬದಲಾವಣೆ ಆಗಿದೆ, ಜನ ಬದಲಾವಣೆ ಆಗಿದೆ, ಟೆಕ್ನಾಲಜಿ ಚೇಂಜ್ ಆಗಿದೆ, ಭಾಳಷ್ಟು ಕಡೆ ಬದಲಾವಣೆ ಆಗ್ತಿದೆ, ಇನ್ನೂ ಆಗುತ್ತೆ ಮುಂದೆ ಹೋಗ್ತಾ ಹೋಗ್ತಾ. ಶಾಸ್ತ್ರ ಮಾತ್ರ ಬೇಸ್ಮೆಂಟ್ ಮಾತ್ರ ಸುಳ್ಳಾಗಲ್ಲ. ಅದರಿಂದ ಹವಾಮಾನ ವರದಿಯನ್ನು ನೋಡಿದ್ರೆ ನಮಗೆ ಬಹಳ ಅರಿವು ಸಿಗುತ್ತೆ, ಜ್ಞಾನ ಸಿಗುತ್ತೆ, ಸೇಫ್ಟಿ ಸಿಗುತ್ತೆ. ಇನ್ನೊಂದು, ಯಾವ ಜಾಗದಲ್ಲಿ ನಾವು ಹೋಗ್ತಿರ್ಬೇಕಾದ್ರೆ ಕಾಗೆ ಮಾಂಸದ ತುಂಡನ್ನು ತಂದು ಬಿಸಾಕ್ಬಿಡುತ್ತೋ, ಮೂಳೆ ತುಂಡನ್ನು ತಂದು ಬಿಸಾಕುತ್ತೋ, ಆ ಜಾಗದಲ್ಲಿ ಆ ಊರಿನಲ್ಲಿ ಗುಡುಗು ಮಿಂಚಿನಿಂದ ಸಾವಾಗುತ್ತೆ. ಹೋಗ್ತಾ ಇರ್ತೀವಿ ನಾವು ಎಲ್ಲೋ ಒಂದು ಕಡೆ ಆಟ ಆಡ್ತಿರ್ತೀವಿ, ಏನೋ ಬರ್ತಿರ್ತೀವಿ, ಒಂದು ಕಾಗೆ ಮಾಂಸದ ತುಂಡು ಅಥವಾ ಮೂಳೆ ತುಂಡು ತಂದು ಬಿಸಾಕ್ಬಿಟ್ಟು ಹಾಕ್ಕೊಂಡು ಹೋಗ್ಬಿಡುತ್ತೆ. ಅಲ್ಲಿ ಯಾಕೆ ಆಗ್ತು, ಬೇರೆ ಯಾಕೆ ಆಗ್ತಿಲ್ಲ ಅನ್ನೋದು ಪ್ರಶ್ನೆ ಬಂತು. ಯಾವ ಸ್ಥಳದಲ್ಲಿ ಯಾವ ಊರಲ್ಲಿ ಆಗ್ತೋ ಅಲ್ಲಿ ಗುಡುಗು ಮಿಂಚಿಂದ ಯಾರೋ ಸಾಯ್ತಾರೆ, ಅಧಿಕವಾದಂಥ ಗುಡುಗು ಮಿಂಚು. ಆಮೇಲೆ ಎಲ್ಲಿ ಮೂಳೆ ಬಿರುತ್ತಲ್ಲ ಆ ಸುತ್ತಮುತ್ತಲು ಕೂಡ ಬೆಟ್ಟ ಇದ್ದದ್ದು ಭೂಮಿ ಆಗುತ್ತೆ, ಭೂಮಿ ಇದು ಬೆಟ್ಟ ಆಗುತ್ತೆ ಅಂತೆ. ಅಂದರೆ ಲ್ಯಾಂಡ್ ಸ್ಲೈಡಿಂಗ್ ಅಂತ ಕರೀತಾರೆ ಇದನ್ನು. ಲ್ಯಾಂಡ್ ಸ್ಲೈಡಿಂಗ್ ಅಂದರೆ ಏನು, ಈಗ ನೋಡಿ ಬೆಟ್ಟದಲ್ಲಿ ಇದ್ದದ್ದಲ್ಲೋ ಮಳೆ ಬಂದು ಅಧಿಕವಾಗಿ ಹೋಯ್ತು, ಕರಗಿ ಕರಗಿ ಮಟ್ಟ ಆಗೋಯಿತು. ಎಷ್ಟು ಅದು ಮಟ್ಟ ಆಗಿ ಎಲ್ಲೆಲ್ಲಿ ಮಣ್ಣುಗಳಿತ್ತು ಮಟ್ಟ ಪ್ರದೇಶದಲ್ಲಿ ಅದೆಲ್ಲ ಬಂದು ಕಲೆಕ್ಟರ್ ಕಲೆಕ್ಟರ್ಗೆ ಒಂದು ಸ್ಮಾಲ್ ಸ್ಮಾಲ್ ಗುಡ್ಡಗಳಾಗೋಯ್ತು. ಇದಾಗತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಹವಾಮಾನ ಜ್ಯೋತಿಷ್ಯ ಶಾಸ್ತ್ರ ಪ್ರತಿಯೊಬ್ಬರು ತಿಳ್ಕೊಳ್ಬೇಕು ಅಂತ ನನ್ನೊಂದು ಆಸೆ. ಗುರುಗಳೇ, ಈ ಒಂದು ಹವಾಮಾನ ಜ್ಯೋತಿಷ್ಯದ ಬಗ್ಗೆ ನಿಜವಾಗ್ಲೂ ನಮ್ಗೆ ಇಷ್ಟು ದಿನ ಗೊತ್ತಿರಲಿಲ್ಲ. ನೀವು ಹೇಳಿದ ಮೇಲೆ ಸಾಕಷ್ಟು ಮಾಹಿತಿಗಳು ನಮಗೆ ಗೊತ್ತಾದ್ವು. ಇದು ನಾಯಿ ಬಗ್ಗೆ ಹೇಳಿದ್ರಿ ನೀವು, ಈ ಥರದ್ದೆಲ್ಲ ಚಿಕ್ಕ ಪುಟ್ಟದ ಮಾತ್ರ ಗೊತ್ತಿತ್ತು, ತುಂಬ ದೊಡ್ಡ ದೊಡ್ಡ ವಿಷಯಗಳು ಗೊತ್ತಿರಲಿಲ್ಲ. ಇನ್ನೂ ತಿಳ್ಕೊಳ್ಳುವಂತಹ ವಿಷಯಗಳಿದ್ದಾವ ಇದರಲ್ಲಿ? ಹೌದು, ಯಾವಾಗ ತುಳಸಿ ವನ ಪಕ್ಕದಲ್ಲಿ ನೀರಿರುತ್ತೆ, ಬೋರ್ ಇದೆ, ನಾಲೆ ಇದೆ, ಕೆರೆ ಇದೆ, ನದಿ ಇದೆ, ಎಲ್ಲ ಇದ್ದು ಕೂಡ ತೇವಾಂಶ ಇದ್ದು ಕೂಡ ತುಳಸಿ ಗಿಡಗಳು ಎಲ್ಲಿ ಒಣಗೋಗುತ್ತೋ, ಯಾವ ಊರಿನಲ್ಲಿ ತುಳಸಿ ಹಾಕಿರ್ತಾರೆ ವನಗಳು ಅಂತೇಳಿ, ಆ ತುಳಸಿ ವನ ಏನಾದರೂ ಒಣಗೋಯಿತು ಅಂದರೆ ಆ ಊರಿನಲ್ಲಿ ಕ್ಷಾಮ ಬರುತ್ತೆ, ಅಧಿಕವಾದಂಥ ಕ್ಷಾಮ ಮತ್ತು ಅಧಿಕವಾದಂಥ ಅದು ಪ್ರವಾಹ ಬಂದು ಕೊಚ್ಕೊಂಡು ಹೋಗುವಂಥ ಸೂಚನೆ ಇದೆ ಅಂತೇಳಿ ತೋರಿಸುತ್ತಂತೆ. ನೋಡಿ, ಪ್ರಾಣಿಗಳ ಮೂಲಕ ಸಸ್ಯಗಳ ಮೂಲಕ ಇದು ಹವಾಮಾನ ಹೇಳ್ತಾಯಿದ್ರು. ಇನ್ನೊಂದು, ಯಾವ ಊರಿನಲ್ಲಿ ಅಥವಾ ಯಾವ ಜಾಗದಲ್ಲಿ ಮಧ್ಯರಾತ್ರಿನಲ್ಲಿ ನಾಯಿ ಅಳೋದು, ನಾಯಿ ಅಳೋದು ಹೌದೌದು ಸಿಕ್ಕಾಪಟ್ಟೆ ಅಳುತ್ತಿತ್ತು ಅಂದರೆ ಆ ಊರಿನಲ್ಲಿ ಯಾರೋ ಒಂದು ವಿಶೇಷವಾದಂಥ ವ್ಯಕ್ತಿ ಸತ್ತು, ಸತ್ತ ನಂತರ ಮಳೆ ಆಗತ್ತೆ ಅಂತ ತಿಳ್ಕೊಳ್ಳಿ ಅಂತ ಹೇಳುತ್ತೆ. ಆಮೇಲೆ ಹಸುಗಳು ಅಳಲ್ಲ, ವಿಶೇಷವಾಗಿ
ಹಸು ಕಣ್ಣಲ್ಲಿ ನೀರು ಬರ್ತಿತ್ತು ಅಂದರೆ ಆ ಊರಲ್ಲಿ ಏನಾದ್ರು ಒಂದು ದೊಡ್ಡ ಊರಿಗೆ ನಷ್ಟ ಆಗುವಂಥ ಸಂದರ್ಭ ಬರುತ್ತೆ ಅಂತ ಹೇಳ್ತಾರೆ. ಗುರುಜಿ, ಇನ್ನೂ ಒಂದು ಒಂಟಿ ಅಕ್ಕಿ ಅಂತ ಹೇಳ್ತಾರಲ್ಲ, ಅದು ಕೂಡ ಏನಾದರೂ ಮನೆ ಹತ್ರ ಬಂದು ಕೂಗಿದ್ರೆ ಸಾವಾಗುತ್ತೆ ಅಂತ ಶಕುನ ಶಾಸ್ತ್ರದಲ್ಲಿ ಹೇಳ್ತಾರೆ. ಇದು ಹವಾಮಾನ ಬಗ್ಗೆ ಹೇಳ್ತಾರದು. ಯಾವಾಗ ಹಸು ಕಣ್ಣಲ್ಲಿ ನೀರಾಗ್ತು ಆ ಊರಿನಲ್ಲಿ ಜಾನುವಾರುಗಳ ಕುಡಿಯೋಕ್ಕೆ ನೀರು ಸಿಗೋದಿಲ್ಲ, ಬೆಳೆಗಳಾಗಲ್ಲ, ಡ್ರೈ ಲ್ಯಾಂಡು, ಸಿಕ್ಕಾಪಟ್ಟೆ ಹೀಟು, ಸೆಕೆ ಜಾಸ್ತಿ, ಮತ್ತು ಎಲ್ರಿಗೂ ಕೂಡ ಏನಾಗುತ್ತೆ ಅಂದರೆ ಅದನ್ನು ಊಟ ಮಾಡ್ತಾರೋ ಮಾಡಲಿಲ್ವೋ ಎಲ್ಲರೂ ಸಣ್ಣಕ್ಕಾಗ್ಬಿಡ್ತಾರೆ ಎಲ್ಲರೂ ಆ ಗ್ರಾಮ ಆ ತಾಲೂಕು ಆ ಜಿಲ್ಲೆಯಲ್ಲಿ. ಅದರಿಂದ ಹಸು ಕಣ್ಣಲ್ಲಿ ನೀರು ಬರೋಕ್ಕೆ ಬಿಡದಿರೋ ಥರ ನೋಡ್ಕೋಬೇಕು ಅಂತ ಹೇಳ್ತಾರೆ. ಅದರಿಂದ ಪ್ರಾಣಿಗಳಿಗೆ ಗೊತ್ತಾಗ್ಬಿಡುತ್ತೆ ನಮ್ಗೆ ಹುಲ್ಲು ಸಿಗೋದಿಲ್ಲ, ನೀರು ಸಿಗೋದಿಲ್ಲ, ಇಲ್ಲ ಡ್ರೈ ಲ್ಯಾಂಡ್ ಆಗಿಬಿಡುತ್ತೆ ಅನ್ನೋ ಸೂಚನೆ ಗೊತ್ತಾದಾಗ ಅಳೋಕ್ಕೆ ಶುರುವಾಗುತ್ತಂತೆ. ಹವಾಮಾನ ಹೆಂಗಿರುತ್ತೆ ಅದನ್ನು ಹಸುವಿನ ಕಣ್ಣೀರಲ್ಲಿ ಗುಚ್ಚೋದು ಹೇಗೆ ಅಂಥೇಳಿ ಹಿಂದೆ ಅಗಸ್ತ್ಯರು, ಶೌನಿಕ ಋಷಿಗಳು, ಶೌನಿಕ ಮುನಿಗಳು ಇದ್ರ ಬಗ್ಗೆ ಭಾಳಷ್ಟು ರಿಸರ್ಚ್ ಮಾಡಿದ್ದಾರೆ. ಆದ್ದರಿಂದ ಈ ಒಂದು ಏನು ಸಿಂಪ್ಟಮ್ಸ್ ಎಲ್ಲೆಲ್ಲಿರ್ತದೋ ಆ ಜಾಗದಲ್ಲಿ ಯಾರೂ ಸೈಂಟಿಸ್ಟು ಕೊಡೋಕ್ಕಾಗದೋ ಅಂಥ ಇನ್ಫಾರ್ಮೇಷನ್ನ ನೀವು ಅರ್ಥ ಮಾಡಿಕೊಂಡು ಪ್ರಜೆಗಳಿಗೆ ಪೇಪರ್ ಮೂಲಕ, ಮಾಧ್ಯಮಗಳ ಮೂಲಕ ಮೆಸೇಜ್ ಕಳಿಸಿ, ಆಗ ಏನಾದರೂ ಸೇಫ್ಟಿ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ. ಸುನಾಮಿ ಬಂದೋದ್ಮೇಲೆ ಸೇಫ್ಟಿ ಮಾಡೋ ಬದಲು ಸುನಾಮಿ ಬರೋಕ್ಕೆ ಮುಂಚೆ, ಭೂಕಂಪ ಆಗೋಕ್ಕೆ ಮುಂಚೆನೇ ಸೇಫ್ ಮಾಡ್ಕೊಳ್ಳೋಕ್ಕೆ ಈ ಹವಾಮಾನ ಜ್ಯೋತಿಷ್ಯ ಹಿಂದಿನ ಕಾಲದಲ್ಲಿ ಸಪೋರ್ಟ್ ಮಾಡ್ತಾಯಿತ್ತು ಅಂತ ನಮ್ಮ ಋಷಿಗಳು ಹೇಳ್ತಾರೆ. ಇದ್ರ ಬಗ್ಗೆ ಯಾರು ತಲೆನೇ ಕೆಡಿಸ್ಕೊಳ್ಳಿಲ್ಲ. ಎಲ್ಲ ಲೇಟೆಸ್ಟ್ ಟೆಕ್ನಾಲಜಿ ಬಂತು, ನಾವು ವೆಸ್ಟರ್ನೈಸ್ ಆಗಿಬಿಟ್ವಿ, ಕಂಪ್ಯೂಟರೈಸ್ಡ್ ಆಗಿಬಿಟ್ಟಿದ್ದೀವಿ, ದೂರದೃಷ್ಟಿ ಇಲ್ಲ ನಮ್ಮಲ್ಲಿ. ಹತ್ರದೃಷ್ಟಿ ಗೊತ್ತು, ಅಲ್ಲಿ ಯಾರು ಕೂತಿದ್ದಾರೆ, ಏನಿದೆ, ಅವ್ರು ಏನು ಮಾಡ್ತಾರೆ ಅಂತ ಹತ್ರದಲ್ಲಿ ನೋಡ್ತೀವಿ. ದೂರದೃಷ್ಟಿ ಮುಂದೆ ಏನಾಗುತ್ತೆ, ಮುಂದಿನ ಪೀಳಿಗೆಗೆ ಏನಾಗುತ್ತೆ ಅಂತ ಋಷಿಗಳಿಗೆ ಮಾತ್ರ ಗೊತ್ತಿತ್ತು, ವಿನ ಆರ್ಡಿನರಿ ಮನುಷ್ಯನಿಗೆ ಗೊತ್ತಿರಲಿಲ್ಲ. ಎಲ್ಲ ಕಂಪ್ಯೂಟರೈಸ್ಡ್ ಆಗಿಬಿಟ್ಟಿದೆ, ಎಲ್ಲ ಗಣಕೀಕರಣ ಆಗಿದೆ, ಅದು ಸರಳೀಕರಣ ಆಗ್ತಾಯಿಲ್ಲ, ಸಿಂಪ್ಲಿಸಿಟಿ ಇಲ್ಲ. ಏನು ಎಲ್ಲ ಕಂಪ್ಯೂಟರ್ ಯೂಸ್ ಮಾಡ್ತೀವಿ, ಆದರೂ ಇನ್ನೂ ಕೂಡ ನಾವು ತುಂಬ ತಡವರ್ಸ್ತೀವಿ. ಸರ್ವರ್ ಡೌನ್ ಆಯಿತು, ಸಿಸ್ಟಮ್ ಸರಿ ಇಲ್ಲ, ಅದು ಸರಿ ಇಲ್ಲ, ಇಸಲ್ಲ, ಅದು ಕೂಡ ಇನ್ನೂ ಎಷ್ಟೋ ಕೆಲಸಗಳಲ್ಲಿ ನಾವು ಚೇತರಿಸ್ಕೊತಾ ಇಲ್ಲ. ಸರ್ಕಾರದ್ದೇ ಆಗಲಿ ಯಾವುದೇ ಆಗಲಿ, ಕಂಪ್ಯೂಟರೈಸ್ಡ್ ಆಗಿದೆ, ಅದು ಸಿಂಪ್ಲಿಫೈಡ್ ಆಗಿಲ್ಲ, ಗಣಕೀಕರಣ ಆಗಿದೆ, ಸರಳೀಕರಣ ಆಗ್ತಿಲ್ಲ. ನಮ್ಗೆ ಹತ್ರದೃಷ್ಟಿ ಇದೆ, ಇಲ್ಲಿ ನೋಡಿದ್ರೆ ಏನು ದೂರದೃಷ್ಟಿ ಕಮ್ಮಿ ಆಗಿಬಿಟ್ಟಿದೆ. ಮುಂದೆ ಏನಾಗುತ್ತೆ, ಆ ಋಷಿಗಳು ಮುಂದೆ ಭೂಕಂಪ ಯಾವಾಗ ಆಗುತ್ತೆ, ಸುನಾಮಿ ಯಾವಾಗ ಬರುತ್ತೆ, ಸುಂಟರಗಾಳಿ ಯಾವಾಗ ಬರುತ್ತೆ, ಅಧಿಕವಾದ ಮಳೆ ಯಾವಾಗ ಬರುತ್ತೆ, ಎಲ್ಲವನ್ನೂ ಕೂಡ ದೂರದ ದೃಷ್ಟಿಯ ಮೇಲೆ ಮುಂದಿನ ಜನ್ರೇಷನ್, ಮುಂದಿನ ಯುಗಕ್ಕೆ ಏನಾಗುತ್ತೆ ಅನ್ನೋದನ್ನು ಬರೆದಿಟ್ಟಂಥ ಮಹಾನುಭಾವರು. ಅದನ್ನು ನಾವು ಅರ್ತ್ಕೊಳ್ದೇ, ಅದು ತಿಳ್ಕೊಳ್ದೇ ಸುಮ್ಮನೆ ಎಲ್ಲ ವಾಟ್ಸಪ್ ಅಂತೆ, ಇಮೇಲ್ಗಳಂತೆ ಎಲ್ಲ ಮಾಡ್ತೀವಿ. ಯಾವ ವಾಟ್ಸಪ್ಪಲ್ಲೂ ಮಾಳೆ ಏನಾಗುತ್ತೆ ಅಂತ ಹೇಳಲ್ಲ. ವಾಟ್ಸಪ್ ನೋಡಿ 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 ಎಲ್ಲ ಕಳ್ಕೊಂಬಿಟ್ಟಿದ್ದೀವಿ. ವಾಟ್ಸಪ್ ಅಂದರೆ ಏನಿದೆ ನಿನ್ನ ಹತ್ರ ಅಂತ ಮೇಲೆ, ವಾಟ್ಸಪ್ ಅಂತಂದರೆ ಈಗ ಏನು ಇಲ್ಲ, ಕೆಳಗಿದ್ದೀನಿ ಅಂತ ಅರ್ಥ. ಎಲ್ಲ ನೋಡಿ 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 ಎಲ್ಲ ಕಳ್ಕೊತಾ ಇದ್ದೀವಿ, ಆರೋಗ್ಯ, ಕಣ್ಣಿನ ದೃಷ್ಟಿ ಎಲ್ಲವನ್ನು. ಹಿಂದಿನ ಕಾಲದಲ್ಲಿ ಜ್ಯೋತಿಷ್ಯನೇ ಪ್ರತಿಯೊಬ್ಬರು ಕಲಿಬೇಕು. ವೇದಿಕ್ ಆಸ್ಟ್ರಾಲಜಿ, ವೇದ ಜ್ಯೋತಿಷ್ಯ, ವೈದ್ಯಕೀಯ ಜ್ಯೋತಿಷ್ಯ, ಮೆಡಿಕಲ್ ಆಸ್ಟ್ರಾಲಜಿ, ಶಕುನಶಾಸ್ತ್ರ, ಸ್ವರ ಜ್ಯೋತಿಷ್ಯ, ಹವಾಮಾನ ಜ್ಯೋತಿಷ್ಯ, ಮತ್ತು ಏನು ಶಕುನ ಕವಡೆಗಳು ಹಾಕಿ ಹೇಳುವಂಥದ್ದು, ಕವಡಾಶಾಸ್ತ್ರ, ಇದನ್ನೆಲ್ಲನೂ ಒಂದೊಂದು ಸೈನ್ಸ್ ಇಟ್ಟಿದ್ರು ಅವರು. ಸೈನ್ಸ್ನ ಡಿಪಾರ್ಟ್ಮೆಂಟ್ನ ಬೇರೆ ಬೇರೆ ಮಾಡಿ ಒಂದೊಂದು ಕೋರ್ಸ್ ಮಾಡಿ ಇಟ್ಟಂಥ ಒಂದು ಯುಗ. ಆದರೆ ಈ ಯುಗದಲ್ಲಿ ನಾವು ಅದನ್ನು ಮರೆತುಬಿಟ್ಟಿದ್ದೀವಿ. ಅದರಿಂದ ಈ ಹವಾಮಾನ ಜ್ಯೋತಿಷ್ಯ ಮುಂದೆ ಹೋಗ್ತಾ ಇನ್ನೂ ಹಲವಾರು ವಿಷಯಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ಗುರುಗಳ, ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಹವಾಮಾನ ಜ್ಯೋತಿಷ್ಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ರಿ. ಧನ್ಯವಾದಗಳು. ಸಾಯಿರಾಮ್. ವೀಕ್ಷಕರೇ, ನೀವಿನ್ನೂ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ನೋಡಿಲ್ಲ, ಮಿಸ್ ಮಾಡ್ಕೊಂಡಿದ್ದೀರಾ ಅಂತಂದರೆ ಯೂಟ್ಯೂಬ್ನಲ್ಲಿ ಶಿರಡಿ ಸಾಯಿ ಭಿಕ್ಷಾ ಕೇಂದ್ರ ಎನ್ನುವಂತಹ ಒಂದು ಚಾನಲ್ ಇದೆ, ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಕೂಡ ಕ್ಲಿಕ್ ಮಾಡಿ, ನಮ್ಮ ಎಲ್ಲ ಕಾರ್ಯಕ್ರಮಗಳ ನೋಟಿಫಿಕೇಷನ್ ನಿಮಗೂ ಕೂಡ ಬರುತ್ತೆ. ಇನ್ನು ಗುರುಗಳನ್ನು ನೀವು ನೇರವಾಗಿ ಭೇಟಿಯಾಗಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೇಕು ಅಂತ ಇದ್ದಲ್ಲಿ ಈಗ ಒಂದು ಅಡ್ರೆಸ್ ಪ್ಲೇಟ್ ನಮ್ಮ ಡಿಸ್ಪ್ಲೇ ಆಗುತ್ತೆ, ನೋಟ್ ಮಾಡ್ಕೊಳ್ಳಿ.